ಅಸಂಘಟಿತ ಕಾರ್ಮಿಕರಿಗೆ ಸೌಲಭ್ಯಗಳನ್ನು ವಿಸ್ತರಿಸಲು ಅನುಕೂಲವಾಗುವಂತೆ ಕಾರ್ಮಿಕರ ಕಾರ್ಡ್ ವಿತರಣೆ ಮಾಡಲಾಗುತ್ತಿದೆ ಎಂದು ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾರ್ಮಿಕರನ್ನು ಗುರುತಿಸಿ ಕಾರ್ಮಿಕ ಇಲಾಖೆಯಿಂದ ನೋಂದಾಯಿಸಿ ಗುರುತಿನ ಚೀಟಿ ನೀಡಲಾಗುತ್ತಿದೆ. ಕಾರ್ಮಿಕರಿಗೆ ಸಿಗುವ ಸೌಲಭ್ಯ ಪಡೆಯಲು ಇದರಿಂದ ಅನುಕೂಲವಾಗಲಿದೆ. ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ, ಉಚಿತ ವಿಮಾ ಸೌಲಭ್ಯ ಸೇರಿದಂತೆ ಹಲವು ಸೇವೆಗಳನ್ನು ಪಡೆಯಬಹುದು. ಶೋಷಣೆಗೆ ಒಳಗಾದವರ ನೆರವಿಗಾಗಿಯೇ ಈ ಸಂಘ ಸ್ಥಾಪನೆ ಮಾಡಿರೋದಾಗಿ ಅವರು ತಿಳಿಸಿದರು. ಇವತ್ತು ಶಿವಮೊಗ್ಗ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಇದರ ವತಿಯಿಂದ ಅಸಂಘಟಿತ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಕೊಡ್ತಕ್ಕಂಥ ಗುರುತಿನ ಚೀಟಿ ಅದನ್ನು ಸಾಂಕೇತಿಕವಾಗಿ ವಿತರಣೆಯನ್ನು ಮಾಡಿದ್ದಾರೆ. ಸುಮಾರು 1000ಕ್ಕಿಂತ ಹೆಚ್ಚು ಆ ಥರದ ಗುರುತಿನ ಚೀಟಿಗಳು, ಕಾರ್ಡ್ಗಳು, ಲೇಬರ್ ಕಾರ್ಡ್ ತಯಾರಾಗಿವೆ. ಸಾಂಕೇತಿಕವಾಗಿ ಇವತ್ತು ಅದನ್ನು ಬಿಡುಗಡೆ ಮಾಡಿದೆ. ಕ್ಷೇಮಾಭಿವೃದ್ಧಿ ಸಂಘ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಅಸಂಘಟಿತ ಕಾರ್ಮಿಕರ ಯಾರ್ಯಾರು ಇನ್ನೂ ಮಿನಿಮಮ್ ಏಜ್ ಕೆಳಗೆ ಬರಲಿಲ್ಲ, ಅಸಂಘಟಿತ ಕಾರ್ಮಿಕರಕ್ಕಾಗಿ ಉಳಿದಂಥವ್ರಿಗೆ ಇನ್ನೂ ಕಾರ್ಮಿಕ ಇಲಾಖೆಯಿಂದ ಹೆಚ್ಚು ಲಾಭವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅಂಥ ಎಲ್ಲ ವರ್ಗೀಕರಣವನ್ನು ಮಾಡಿ ಅವುಗಳಿಗೆ ಕನಿಷ್ಠ ವೇತನವನ್ನು ನಿಗದಿ ಮಾಡಬೇಕು, ಅಸಂಘಟಿತ ಕಾರ್ಮಿಕರ ಆ ಕಾನೂನಿನೊಳಗೆ ತರಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದೆ. ಅದೃಷ್ಟವಶಾತ್ ಇವತ್ತು ರಾಜ್ಯ ಸರ್ಕಾರ ಸುಮಾರು 32 ಅಸಂಘಟಿತ ಕಾರ್ಮಿಕರುಗಳಿಗೆ ಅವರ ಹಿತರಕ್ಷಣೆಗೋಸ್ಕರ ಕಾರ್ಮಿಕ ಮಂಡಳಿಗಳನ್ನು ರಚಿಸುವಂಥ ತೀರ್ಮಾನವನ್ನು ಕೈಗೊಂಡಿದೆ. ಇದರ ಅನುಭವ ಯಾಕೆ ಬಂತು ಅಂತಂದರೆ, ಕೋವಿಡ್ ಅವಧಿಯಲ್ಲಿ ರಾಜ್ಯ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರು ಅಸಂಘಟಿತ ಕಾರ್ಮಿಕರಿಗೆ 5,000 ರೂಪಾಯಿನ ಘೋಷಣೆಯನ್ನು ಮಾಡಿದರು. ಕ್ಷೌರಿಕರಿಗೆ, ಮಡಿವಾಳರಿಗೆ, ಈ ಥರ 16 ಕೆಲಸದಲ್ಲಿ ತೊಡಗಿದಂಥವರಿಗೆ. ಆದರೆ ಕಾರ್ಮಿಕ ಇಲಾಖೆಯೊಳಗೆ ಅದರ ಮಾಹಿತಿ ಇಲ್ಲದ ಕಾರಣ, ಅದರ ಕೊರತೆ ಇದ್ದ ಕಾರಣ ಅವರಿಗೆ ನೇರವಾಗಿ ಅದರ ಲಾಭವನ್ನು ತಲುಪಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಸಂಘಟಿತ ಕಾರ್ಮಿಕರ ವಿವಿಧ ಹುದ್ದೆಗಳೇನಿದ್ದಾವೆ, ಕೆಲಸಗಳು, ಅವುಗಳ ಮಾಹಿತಿಯಲ್ಲಿ ಕೊಡೋಕೆ ಕಾರ್ಮಿಕ ಸಂಘಗಳು ಇರಲಿಲ್ಲ, ಅಥವಾ ಕಾರ್ಮಿಕ ಇಲಾಖೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಕೊರತೆ ಕೂಡ ಇತ್ತು. ಇದೆಲ್ಲದನ್ನು ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದ ಪರಿಣಾಮ ಇವತ್ತು ಕಾರ್ಮಿಕ ಸಚಿವರಾದಂಥ ಹೆಬ್ಬಾರ್ ಅವರು 32 ಮಂಡಳಿನ ರಚಿಸುವಂಥ ತೀರ್ಮಾನವನ್ನು ಪ್ರಕಟ ಮಾಡಿದ್ದಾರೆ. ನಾವು ಅದನ್ನು ಅತ್ಯಂತ ಸಂತೋಷದಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇವೆ. ಒಬ್ಬ ಹೋರಾಟಗಾರ ಹಿನ್ನೆಲೆಯ ಮುಖ್ಯಮಂತ್ರಿ ಇದ್ದರೆ ಹೇಗೆ ಬಡವರ ಮತ್ತು ಅನ್ಯಾಯಕ್ಕೊಳಗಾದವರ ಬಗ್ಗೆ ಚಿಂತಿಸಬಲ್ಲರು ಅನ್ನೋದಕ್ಕೆ ಈ ಮಂಡಳಿಗಳ ರಚನೆ ಸಾಕ್ಷಿ. ಇವತ್ತಿನ ಸಹ ನಾವೆಲ್ಲರೂ ಕೂಡ ಅದನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಆ ಥರ ಆ ಹುದ್ದೆವಾರು ಆ ಉದ್ಯೋಗಕ್ಕೆ ತಕ್ಕಂತೆ ಏನು ಮಂಡಳಿಗಳು ರಚನೆ ಆಗ್ತವೆ ಅಲ್ಲಲ್ಲಿಯ ಸದಸ್ಯರನ್ನು ಮಾಡಿ ಅವರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು, ಕಲ್ಯಾಣ ಕಾರ್ಯಕ್ರಮಗಳನ್ನು ಜಾರಿ ತರೋದರಲ್ಲಿ ನಮ್ಮ ಸಂಘಟನೆ ಕೂಡ ವಿಶೇಷ ಪ್ರಯತ್ನವನ್ನು ಮಾಡುತ್ತೆ. ಆ ಸಂಘದ ಅಧ್ಯಕ್ಷರಾಗಿ ಸನ್ಮಾನ್ಯ ಕುಪೇಂದ್ರ ಅವರು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನಾನು ಅದರ ಗೌರವಾಧ್ಯಕ್ಷನಾಗಿ ಅವರ ಜೊತೆಗೆ ನಾನು ಕೂಡ ಇರ್ತಾ ಇದ್ದೇನೆ. ತಮ್ಮೆಲ್ಲರ ಮಾಧ್ಯಮದವರ ಸಹಕಾರ ಬೇಕು. ಈ ಅಸಂಘಟಿತ ಶೋಷಣೆಗೆ ಒಳಗಾದಂಥ ಈ ಸಮೂಹದ ರಕ್ಷಣೆಗೆ ಒಂದು ಸಂಘಟನೆ ಪ್ರಾರಂಭ ಆಗಿದೆ. ಭಾರತೀಯ ಮಜ್ದೂರ್ ಸಂಘ ಅಂತಕ್ಕಂಥ ಒಂದು ಅಖಿಲ ಭಾರತೀಯ ಸಂಘಟನೆಯ ಸಂಯೋಜಿತ ಸಂಘಟನೆಯಾಗಿ ಭಾರತೀಯ ಮಜ್ದೂರ್ ಸಂಘದ ನೇತೃತ್ವದ ಅಡಿಯಲ್ಲೇ ಈ ಸಂಘಟನೆ ಕೆಲಸವನ್ನು ಮಾಡುತ್ತದೆ.